ಯಪ್ಪ ದೇವ್ರೆ, ಹೊತ್ತಾತು. ಹೆಂಗಪ್ಪ ನಾನು ಸುಮ್ಮಾಗಿ ಹೇಳ್ದೆ ನನಗೆ ಹೊತ್ತಾಕತಿ ಅಂತ. ಬಾಬಾ ಡ್ರೆಸ್ ತಗೊಂತೀನಿ ಅಂತ ಕರ್ಕೊಂಡು ಹೋದ್ಲು. ಈಗ ನಮ್ಮ ಚಿಕ್ಕಮ್ಮ ಏನಂತೋ ಏನೋ. ಅಪ್ಪ ಬೇರೆ ಮನ್ಯಾಗ ಐತೋ ಇಲ್ಲೋ. ಓ ಎಳ್ಬುರ್ಕಿ, ಹೋಗಲ್ಲಿ. ನಿಮ್ಮ ಚಿಕ್ಕಮ್ಮ ಭದ್ರಕಾಳಿಯಾಗಿ ಕೈಯಾಗ ತ್ರಿಶೂಲ ಹಿಡ್ಕೊಂಡು ನಿಂತ್ಕೊಂಡಾಳ ನಿನ್ನ ಸಂಹಾರ ಮಾಡಕ್ಕೆ. ನಿನಗೆ ಅಕ್ಕ ಅಳುಬುರ್ಕಿ ಅಂತ ಹೆಸರಿಟ್ಟಿರೋದು ನಾನು. ಹೋಗು ಮತ್ತಿಲ್ಲೇ ನಿಂತ್ಕೊಂಡ್ರಿ ಅಂದ್ರೆ ಏನು ಓದ್ತಕತ್ ನೋಡು. ಏನ್ ಮಚ್ಚ, ಅತ್ತಿಗೆನ್ ತುಂಬಾ ರೇಗಿಸ್ತಿದ್ದೆ. ಹೋಗಲು ಆ ಅಳುಬುರ್ಕಿನ ಅತ್ತಿಗೆ ಅಂದ್ಕೊಂಡು ನೀನು ಬಂದು ಅವಳಿಗೆ ಮೊದಲು ಅವ್ರ ಚಿಕ್ಕಮ್ಮನ ಮುಂದೆ ನಿಂತ್ಕೊಂಡು ಮಾತಾಡೋ ಧೈರ್ಯ ಐತನ ಕೇಳು. ನಿನ್ನ ಮುಖ ನೋಡ್ಕೆ ಅತ್ತಿಗೆ ಅಂತ ಅತ್ತಿಗೆ. ಏನಪ್ಪ, ಅದಕ್ಕೆ ನಾನು ಮನಸ್ಸಿನಾಗ ಇಟ್ಕೊಂಡು ಪೂಜೆ ಮಾಡ್ತಿರೋದು. ಅವ್ರ ಬೇಸನ್ನು ತುಂಬಾ ಹುಷಾರಿಲ್ಲದೆ ಇದ್ದಾಗ ಯಾವತ್ತೋ ದೇವ್ರನ್ನೇ ನಂಬದೇ ಇರೋ ನೀನು ದೇವಸ್ಥಾನಕ್ಕೆ ಹೋಗಿದ್ದು ಗೊತ್ತಲ್ಲ ನನಗೆ. ಮಗನೇ, ಇದನ್ನೆಲ್ಲ ಯಾರಾದ್ರೂ ಮುಂದೆ ಒದ್ರಿದಿ ಅಂದ್ರೆ ನೋಡು, ಸೂಜಿ ದಾರ ತಗೊಂಡು ನಿನ್ನ ಬಾಯಿಗೆ ಹೊಲ್ದು ಬಿಡ್ತಾನೆ. ನನ್ನಂಥ ಡೇರಿಂಗ್ ಹುಡುಗಗೆ ಆಕಿ ಮ್ಯಾಚ್ ಅಲ್ಲ ಮಗ. ಅಮ್ಮ ಇಲ್ಲ, ಅವ್ರ ಚಿಕ್ಕಮ್ಮ ಹಿಂಸೆ ಕೊಡ್ತಾರೆ ಅಂತ ಅನುಕಂಪ ಐತಷ್ಟ. ಅದು ಬಿಟ್ರೆ ನೋ ಲವ್. ಆಂಟಿ ಅಂಕಲ್ ಯಾವತ್ತೋ ಶಿಶಿರನ್ ಸೊಸೆ ಅಂತ ಒಪ್ಕೊಂಡಾಗೈತಿ. ನೀನೇನಾರ ಅವ್ರ ತಂಗಿ ಪಿಂಕಿನ ಲವ್ ಮಾಡ್ತಾ ಇದೀಯಾ ಹೆಂಗ? ಆಕೆ ನೀನ್ ನೋಡಿದ್ರೆ ನುಲಿತಿರ್ತಾಳ ಅಂತ ಅನುಪುಟಿ ಹೇಳಿದ್ಲು. ನೀನು ಆ ಕಪಿ ಸರಿಯಾಗದಿರಿಬ್ರು. ಆಕಿಗೆ ಮಾಡೋಕ್ಕೆ ಕೆಲಸ ಇಲ್ಲ, ನಿನಗೆ ಮಾಡೋಕ್ಕೆ ಕೆಲಸ ಇಲ್ಲ. ಪಿಂಕಿನ ಅವಳು ಓವರ್ ಫ್ಯಾಷನ್ನು, ಅವಳ ಡ್ರೆಸ್ಸಿಂಗ್ ಸೆನ್ಸು ನನಗೆ ವಾಂತಿನ ಬರಂಗಾಕತಿ. ಹೌದು, ಅಭಿಯಲ್ಲಿ ಅವನು ಆ ಚೋಟೊಂದು ಇತ್ತೀಚೆಗೆ ಜಾಸ್ತಿ ಆಗೈತೆ ಬೈಕ್ ಹುಚ್ಚು. ನನಗೆ ಅವನ ಸವಾಸನೇ ಬೇಡ ಮಗ. ನಾನೇನಾರ ಹೇಳಿದೆ ಅಂದ್ರೆ ನಿಮ್ಮ ಆಂಟಿ, ಅದೇ ನಮ್ಮ ರಾಜಮಾತೆಯವರು ನನ್ನ ಮ್ಯಾಲೆ ಯುದ್ಧಕ್ಕೆ ರೆಡಿಯಾಗಿರ್ತಾರೆ. ನಾನೇನು ಹೇಳಲ್ಲ ಅವನಿಗೆ. ಅವನುಂಟು, ನಿಮ್ಮ ಆಂಟಿ ಅಂಕಲ್ ಉಂಟು. ಆದರೂ ಶಿಶಿರನ್ ಅವ್ರ ಚಿಕ್ಕಮ್ಮ ಹೊಡಿತಾರೇನೋ. ಮಾವು ಮನೆಯಾಗಿದ್ದಾಗ ಹೋಗಿದ್ರೆ ಚಲೋ ಆಕತ್ತು. ನಾನು ಮಾವು ಮನೆಯಾಗ ಐತೆ ಎಲ್ಲ ನೋಡ್ಲಿಲ್ಲ, ಹಂಗ ಬಂದೆ. ಅಣ್ಣಂಗೆ ಲವ್ ಆಗಿದೆ, ಮತ್ತಿದ್ ಲವ್ ಅಲ್ವಾ? ಹೋಗಲ್ಲ, ಲವ್ ಅಲ್ಲ, ಮಣ್ಣು ಅಲ್ಲ. ಸರಿ ಮಗ, ನಾಳೆ ಮೀಟ್ ಆಗೋಣ, ಬಾಯ್. ಶಿಶಿರ, ನೀನೆಂಥ ದಡ್ಡಿನೇ. ನಿನ್ಗೆ ಯಾವತ್ತೂ ನನ್ನ ಪ್ರೀತಿ ಅರ್ಥನೇ ಆಗ್ಲಿಲ್ವಾ? ಗಗನಿಗೆ ಅರ್ಥ ಆಗೋದು ನಿನ್ಗೆ ಯಾವತ್ತು ಅರ್ಥ ಆಕತ್ ಹೇಳು? ನಾನೇ ಹೇಳಲಿ ಅಂತ ಕಾಯ್ತಾ ಇದೀಯಾ, ಅಥವಾ ನಿಂಗೆ ನನ್ನ ಮೇಲೆ ಆ ಥರ ಭಾವನೆನೇ ಇಲ್ವಾ? ನಾನಂತೂ ಬಲವಂತವಾಗಿ ನಿನ್ನ ನನ್ನ ಜೀವನದಲ್ಲಿ ಕರ್ಕೊಂಬರಲ್ಲಮ್ಮ. ನಾನು ಭಾವನಾತ್ಮಕವಾಗಿ ಗಟ್ಟಿಯಾಗಿದ್ದೆ ನಿನಗೋಸ್ಕರ. ಪಾರ್ವತಿ ಅತ್ತೆ, ನೀನು ಅವ್ರ ಹೊಟ್ಟೆಲಿದ್ದಾಗಲೇ 1000 ಸಲ ಹೇಳೋರು, ಅಮರ್ತ್ಯ ನನ್ನ ಹೊಟ್ಟೆಲಿರೋದು ನಿನ್ನ ಹೆಂಡ್ತಿನೇ ಕಣೋ ಅಂತ. ನನಗೆ ಅವಾಗ 5 ವರ್ಷ ಇರ್ಬೋದು, ಆದರೆ ಅದೊಂದು ಮಾತು ನನಗಿನ್ನೂ ನೆನಪೈತಿ. ಪಾರ್ವತಿ ಅತ್ತೆ ಕೊಡದೇ ಇರೋ ಅಷ್ಟು ಪ್ರೀತಿನೂ ನಾನು ನಿನಗೆ ದಾರೆ ಎರಿಬೇಕು ಅಂತ ಕಾಯ್ತಾ ಇದ್ದೀನಿ. ಆದಷ್ಟು ಬೇಗ ನನ್ನ ಮನೆಯ ಮನಸ್ಸನ್ನು ತುಂಬು ಬಾ ಶಿಶಿರ.